ಹಾಯ್ ಸ್ನೇಹಿತರೆ, ನಾನು ಪರಮೇಶ್ ಮಲ್ಗೊಂಡ್, ಎಚ್ ಆರ್ ಪ್ರೊಫೆಷನಲ್ ಮೆಂಟರ್ ಮತ್ತು ಟ್ಯೂಟರ್. ನಿಮ್ಮೆಲ್ಲರಿಗೂ ಪರಮೇಶ್ ಮಲ್ಗೊಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೆಲ್ಕಮ್ ಟು ಪರಮೇಶ್ ಮಲ್ಗೊಂಡ್ ಯೂಟ್ಯೂಬ್ ಚಾನಲ್. ಬೇಸಿಕಲಿ ನಾನು ಇಂಗ್ಲೀಷ್ ಗ್ರಾಮರ್, ಸ್ಪೋಕನ್ ಇಂಗ್ಲೀಷ್ ಮತ್ತು ಮೋಟಿವೇಶನಲ್ ಟಾಕ್ ಮೂರು ಭಾಷೆಯಲ್ಲಿ ಕಲಿಸ್ತಾ ಇದ್ದೀನಿ, ಇಂಗ್ಲೀಷ್ನಲ್ಲಿ, ಹಿಂದಿಯಲ್ಲಿ ಮತ್ತು ಕನ್ನಡದಲ್ಲಿ. ನಿಮಗೆ ಯಾವುದೇ ಒಂದು ಭಾಷೆಯನ್ನು ಆರಿಸಿಕೊಂಡು ಅದರಿಂದ ನೀವು ಇಂಗ್ಲೀಷ್ ಗ್ರಾಮರ್ ಅದು ಕಲಿಬೋದು, ಮೋಟಿವೇಶನಲ್ ಟಾಕ್ ಅದು ಕಲಿಬೋದು, ಮತ್ತು ಸ್ಪೋಕನ್ ಇಂಗ್ಲೀಷ್ ಕಲಿಬೋದು. ಸೊ ನೀವು ಈಗ ಮೂರು ಥರ ಲ್ಯಾಂಗ್ವೇಜ್ ಹೇಳ್ತಾ ಇದ್ದೀರಾ, ಮತ್ತು ಎಲ್ಲಿ ಹೇಗೆ ನಾವು ನೋಡಬೇಕು ಅಂದರೆ ಪರಮೇಶ್ ಮಲ್ಗೊಂಡು ಯೂಟ್ಯೂಬ್ ಚಾನಲ್ಲಿ ಹೋಗ್ಬಿಟ್ಟು ಪ್ಲೇಲಿಸ್ಟ್ ಅಂತ ಒಂದು ಆಪ್ಷನ್ ಇದೆ, ಆ ಪ್ಲೇಲಿಸ್ಟ್ನಲ್ಲಿ ಕ್ಲಿಕ್ ಮಾಡಿದಾಗ ಭಾಳಷ್ಟು ಫೋಲ್ಡರ್ ಇದೆ. ಇಂಗ್ಲೀಷ್ ಗ್ರಾಮರ್ ಇನ್ ಇಂಗ್ಲೀಷ್, ಇಂಗ್ಲೀಷ್ ಗ್ರಾಮರ್ ಇನ್ ಹಿಂದಿ, ಇಂಗ್ಲೀಷ್ ಗ್ರಾಮರ್ ಇನ್ ಕನ್ನಡ, ಮತ್ತು ಸ್ಪೋಕನ್ ಇಂಗ್ಲೀಷ್ ಇನ್ ಇಂಗ್ಲೀಷ್, ಸ್ಪೋಕನ್ ಇಂಗ್ಲೀಷ್ ಇನ್ ಕನ್ನಡ, ಸ್ಪೋಕನ್ ಇಂಗ್ಲೀಷ್ ಇನ್ ಹಿಂದಿ, ಮೋಟಿವೇಶನಲ್ ಟಾಕ್ ಇನ್ ಇಂಗ್ಲೀಷ್, ಮೋಟಿವೇಶನಲ್ ಟಾಕ್ ಇನ್ ಹಿಂದಿ, ಮೋಟಿವೇಶನಲ್ ಟಾಕ್ ಇನ್ ಕನ್ನಡ. ಈ ಥರ ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ಫೋಲ್ಡರ್ಸ್ ಸಪ್ರೇಟಾಗಿ ಮಾಡಿದ್ದೀನಿ, ಯಾಕೆಂದರೆ ನಿಮಗೆ ತುಂಬ ಈಸಿ ಆಗುತ್ತೆ, ಯಾವುದೇ ಒಂದು ವೀಡಿಯೋ ಕೂಡ ನಿಮಗೆ ಮಿಸ್ ಆಗಲಿರೋ ಥರ ನಾನು ಮಾಡಿದ್ದೀನಿ. ಸೊ ದಯವಿಟ್ಟು ನೀವೇನು ಮಾಡಿ, ಯು ಪ್ಲೇಲಿಸ್ಟನ್ನು ನೋಡಿಬಿಟ್ಟು ಸರ್ಚ್ ಮಾಡಿಕೊಂಡು ಕರೆಕ್ಟಾಗಿ ಕಲಿಯಿರಿ. ಸೊ ಇವತ್ತಿನ ಕ್ಲಾಸ್ ಏನಿದೆ ಅಂದರೆ, ಇದು ಕ್ಲಾಸ್ 12. ಯಾರು ಈ ಕ್ಲಾಸನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಕ್ಲಾಸ್ 1 ನೋಡ್ಕೊಂಬನ್ನಿ, ಓಕೆ? ಯಾಕಂದರೆ ಕ್ಲಾಸ್ 1, 2, 3 ಈ ಥರ ಕ್ಲಾಸ್ ಸಿರೀಸ್ ಆಗಿ ನೋಡ್ಕೊಂಬಂದರೆ ನಿಮಗೆ ಬೇಸಿಕ್ ಫೌಂಡೇಶನ್ ಅರ್ಥ ಆಗುತ್ತೆ. ಭಾಳಷ್ಟು ಜನ ಏನು ಮಾಡ್ತಾರೆ, ಬೇಸಿಕ್ ಗ್ರಾಮರು, ಹೈ ಲೆವೆಲ್ ಗ್ರಾಮರ್ ಗೊತ್ತಿರಲಿಲ್ಲ, ಡೈರೆಕ್ಟಾಗಿ ಸ್ಪೋಕನ್ ಇಂಗ್ಲೀಷ್ ಕಲಿಯಕ್ಕೆ ಹೋಗ್ತಾರೆ, ಅವ್ರಿಗೇನು ಅರ್ಥ ಆಗಲ್ಲ. ಅದಕ್ಕೆ ನಾವು ಯಾವಾಗಲೂ ಏನು ಮಾಡಬೇಕು, ಬೇಸಿಕ್ ಗ್ರಾಮರಿಂದ ಬರಬೇಕು, ಫೌಂಡೇಶನಿಂದ ಬರಬೇಕು. ಅವಾಗ ನಮಗೆ ಚೆನ್ನಾಗಿ ಯಾವುದೇ ಸ್ಪೋಕನ್ ಇಂಗ್ಲೀಷ್ ಮಾತಾಡೋಕ್ಕೂ ಅರ್ಥ ಆಗುತ್ತೆ, ನಿಮ್ಗೆ ಈಸಿಯಾಗಿ ಬರುತ್ತೆ. ನನಗೆ ನಾನು ಒಂದು 10 ಅಂತಸ್ತಿನ ಮನೆ ಕಟ್ಟಬೇಕಾದ್ರೆ ನಾನು ಡೈರೆಕ್ಟಾಗಿ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಕಟ್ಕೊಂಡು ಹೋಗ್ಬೋದು, ಅಥವಾ ಫೌಂಡೇಶನ್ ಮಾಡಬೇಕು ಮೊದಲು? ಫೌಂಡೇಶನ್ ಮಾಡಬೇಕು, ಫೌಂಡೇಶನ್ ಚೆನ್ನಾಗಿ ಮಾಡಬೇಕು. ಫೌಂಡೇಶನ್ ಮಾಡಿದ್ಮೇಲೆ ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್, ಥರ್ಡ್ ಫ್ಲೋರ್ ಈ ಥರ ಕಟ್ಕೊಂಡು ಹೋಗ್ಬೋದು. ಆದರೆ ಭಾಳಷ್ಟು ಜನ ಏನು ಮಾಡ್ತಾ ಇದ್ದಾರೆ ಅಂದರೆ, ಬೇಸಿಕ್ ಗ್ರಾಮರ್ ಕಲಿಯಂಗಿಲ್ಲ, ಜಸ್ಟ್ ಸ್ವಲ್ಪ ಸ್ವಲ್ಪ ಅವ್ರಿಗೆ ಏನೋ ಸ್ವಲ್ಪ ಶಬ್ದಗಳು ಬರುತ್ತೆ, ಸ್ವಲ್ಪ ಸೆಂಟೆನ್ಸ್ ಮಾಡೋಕ್ಕೆ ಬರುತ್ತೆ, ರೆಡಿಮೇಡ್ ಸೆಂಟೆನ್ಸು, ಬಟ್ ಗ್ರಾಮರ್ಟಿಕಲಾಗಿ ಸೆಂಟೆನ್ಸ್ ಮಾಡೋಕ್ಕೆ ಬರಲ್ಲ. ಅವ್ರಿಗೆ ಡೈರೆಕ್ಟಾಗಿ ಸ್ಪೋಕನ್ ಇಂಗ್ಲೀಷ್ ಹೋಗ್ಬೇಕಂತಾರೆ, ಆ ಥರ ಆದರೆ ಖಂಡಿತವಾಗಿ ಅದು ಹೆಲ್ಪ್ ಆಗಲ್ಲ. ಓಕೆ ಫ್ರೆಂಡ್ಸ್, ನೀವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಓಕೆ? ಸೊ ನಾನು ನಿಮಗೆ ಟೀಚಿಂಗ್ ಚೆನ್ನಾಗಿ ಮಾಡ್ತಾ ಇದ್ದೀನಿ ಇಲ್ಲ ಅಂತ ನನಗೂ ಗೊತ್ತಾಗಬೇಕು. ಅದಕ್ಕೆ ನೀವೇನು ಮಾಡಿ, ಈ ವಿಡಿಯೋ ಸ್ಟಾರ್ಟಿಂಗಿಂದ ಕೊನೆಯ ತನಕ ಕಂಪಲ್ಸರಿ ನೋಡಿ, ಯಾಕಂದರೆ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಏನು ಮಾಡ್ತೀರಾ, ಸ್ವಲ್ಪ ನೋಡ್ತೀರಾ ಆಮೇಲೆ ಬಿಟ್ಬಿಡ್ತೀರಾ ಥರ ಮಾಡ್ಬೋದು. ಒಂದು ಯಾವುದೇ ಒಂದು ಕೆಲಸ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟಿಂಗಿಂದ ಕೊನೆಯ ತನಕ ನೋಡಿ. ಆಮೇಲೆ ನನ್ನ ಯೂಟ್ಯೂಬ್ ಚಾನಲಿಂದ ನೀವು ಇಂಗ್ಲೀಷ್ ಗ್ರಾಮರು, ಸ್ಪೋಕನ್ ಇಂಗ್ಲೀಷು ಮತ್ತು ಮೋಟಿವೇಶ್ನಲ್ ಟಾಕ್ ಕಲಿಬೇಕಾದ್ರೆ ಬೇರೆಯವರು ಕೂಡ ನೀವು ರೆಫರ್ ಮಾಡಿ. ಹೇಗೆಂದರೆ, ಸಪೋಸ್ ನೀವು ಬೇರೆಯವರಿಗೆ ರೆಫರ್ ಮಾಡ್ತೀರಾ, ಇಲ್ಲ ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸು ಯಾರೋ ಸಿಗ್ತಾರೆ ಅವ್ರಿಗೆ ಸ್ವಲ್ಪ ಹೇಳಿ. ಆಮೇಲೆ ನೀವು ಎಲ್ಲರಿಗೆ ಹೇಳಬೇಕಂತ ಅವಶ್ಯಕತೆ ಇಲ್ಲ ಅಂದರೆ, ಜಸ್ಟ್ ನೀವು ವಾಟ್ಸಪ್ನಲ್ಲಿ, ನಿಮ್ಮ ವಾಟ್ಸಪ್ ಇದೆ, ಎಲ್ಲರ ಹತ್ರ ವಾಟ್ಸಪ್ ಇದೆ, ವಾಟ್ಸಪ್ನಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿರುವಂಥ ಯಾವುದೇ ಒಂದು ವೀಡಿಯೋದ ವೀಡಿಯೋ ಆನ್ ಮಾಡಿದಾಗ ಅಲ್ಲಿ ಶೇರ್ ಅಂತ ಬರುತ್ತೆ. ಆ ಶೇರನ್ನು ಕ್ಲಿಕ್ ಮಾಡಿದಾಗ ಆಪ್ಷನ್ ಬರುತ್ತೆ, ಇಲ್ಲಿ ವಾಟ್ಸಪ್ಪಿಗೆ ಶೇರ್ ಮಾಡಬೇಕಾ, ಫೇಸ್ಬುಕ್ ಶೇರ್ ಮಾಡಬೇಕಾ ಎಲ್ಲ ಅಂತ. ನೀವು ವಾಟ್ಸಪ್ ಏನು ಮಾಡಿ, ಶೇರ್ ಮಾಡಿ, ಅಲ್ಲಿ ಸ್ಟೇಟಸ್ ಅನ್ನೋ ಕ್ಲಿಕ್ ಬರುತ್ತೆ, ಸ್ಟೇಟಸ್ ಕ್ಲಿಕ್ ಮಾಡಿ. ಸ್ಟೇಟಸ್ ಕ್ಲಿಕ್ ಮಾಡಿದ್ರೆ ನಿಮ್ಮ ಮೊಬೈಲ್ನಲ್ಲಿ ಎಷ್ಟು ಜನ ಕಾಂಟ್ಯಾಕ್ಟ್ ಇದ್ದಾರೆ, 100 ಜನ, 200 ಜನ, 1000 ಜನ ಎಲ್ಲರಿಗೂ ಅದು ಆಟೋಮೆಟಿಕ್ ಆಗಿ ಏನಾಗುತ್ತೆ, ಸ್ಟೇಟಸ್ ಹೋಗುತ್ತೆ. ಅವ್ರು ಆಟೋಮೆಟಿಕ್ಕಾಗಿ ಅವ್ರಿಗೆ ಇಂಟ್ರೆಸ್ಟ್ ಇದ್ದಾರೆ, ನೋಡ್ತಾರೆ, ನೋಡಿಬಿಟ್ಟು ಅವರು ಕೂಡ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಅವರಿಗೂ ಇಂಗ್ಲೀಷು, ಸ್ಪೋಕನ್ ಇಂಗ್ಲೀಷು, ಮೋಟಿವೇಶನಲ್ ಟಾಕ್ ಕಲ್ತ್ಬಿಟ್ಟು ಅವ್ರ ಜೀವನದಲ್ಲಿ ಕೂಡ ಅವರು ಚೆನ್ನಾಗಾಗ್ತಾರೆ ಅಷ್ಟೇ. ಆಮೇಲೆ ಯು ವಾಟ್ಸಪ್ ಅಲ್ಲದೇ ಫೇಸ್ಬುಕ್ ಇದೆ, ಆಮೇಲೆ ಟ್ವಿಟರ್ ಇದೆ, ಆಮೇಲೆ ಲಿಂಕ್ಡ್ಇನ್ ಇದೆ. ಇಲ್ಲೆಲ್ಲ ಸೋಷಿಯಲ್ ವೆಬ್ಸೈಟ್ನಲ್ಲಿ ನೀವು ಆಲ್ಮೋಸ್ಟ್ ಆಲ್ ಏನು ಮಾಡಿ, ನೀವು ಶೇರ್ ಮಾಡಿ, ಇದರಿಂದ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ನೀವು ಒಬ್ಬರನ್ನ ಒಂದು ಲೈಫ್ನಲ್ಲಿ ನಾವು ಹುಟ್ಟಿದ ಮೇಲೆ ಕೆಟ್ಟ ದಾರಿಗೂ ಮಾಡೋಕ್ಕೆ ಹೋಗ್ಬಾರ್ದು, ಅಟ್ಲೀಸ್ಟ್ ಒಂದು ಸ್ವಲ್ಪ ಜನಕ್ಕೆ ನಿಮ್ಮಿಂದ ಒಳ್ಳೇದಾಗಬೇಕು, ಆ ಥರ ಒಳ್ಳೇದು ಮಾಡಬೇಕು ನಾವು. ಅದಕ್ಕೆ ಬೇರೆಯವ್ರಿಗೆ ಒಳ್ಳೆ ಸುದ್ದಿ ತಿಳಿಸಿ, ಎಷ್ಟೋ ಜನ ಕೆಟ್ಟದನ್ನು ತಿಳಿಸ್ತಾರೆ ಬಟ್ ಕೆಟ್ಟ ತಿಳಿಸೋದ್ರಲ್ಲಿ ಏನೂ ಯೂಸ್ ಇಲ್ಲ, ಒಳ್ಳೆ ಸುದ್ದಿ ತಿಳಿಸಿದ್ರಲ್ಲಿ ಏನೂ ತಪ್ಪಿಲ್ಲ. ದಯವಿಟ್ಟು ನೀವು ಶೇರ್ ಮಾಡಿ ಇದನ್ನು. ಈಗ ನಾನು 5 ಟೆಕ್ನಿಕ್ಸನ್ನು ನಿಮಗೆ ಕ್ಲಾಸ್ 1 ಹೇಳ್ಕೊಡ್ತಾ ಬರ್ತಾ ಇದ್ದೀನಿ, ಬಟ್ ಎಷ್ಟು ಜನ ಫಾಲೋ ಮಾಡ್ತಾ ಇದ್ದಾರೆ ಎಷ್ಟು ಜನಗಳಿಗೆ ಗೊತ್ತಿಲ್ಲ. 5 ಟೆಕ್ನಿಕ್ಸ್ ಏನಂದರೆ, ಇಂಗ್ಲೀಷ್ ಇಂಪ್ರೂವ್ ಮಾಡ್ಕೋಬೇಕಾದ್ರೆ ನಮಗೆ 5 ಟೆಕ್ನಿಕ್ಸ್ ಕಲಿಯಲೇಬೇಕು. 5 ರಿಂದ 10 ಶಬ್ದಗಳು ಡೈಲಿ ನಾವು ಕಲಿಬೇಕು, ಹೊಸ ಶಬ್ದಗಳ ಅರ್ಥ ತಿಳ್ಕೊಬೇಕು. ಸೆಕೆಂಡು, ನಾವು 15 ನಿಮಿಷ ತುಂಬ ಫಾಸ್ಟಾಗಿ ಓದಬೇಕು ಇಂಗ್ಲೀಷು, ಮತ್ತು 15 ನಿಮಿಷ ಇಂಗ್ಲೀಷ್ ನ್ಯೂಸ್ ಆದರೂ ಕೇಳಬೇಕು. ಇಲ್ಲ ಅಂದರೆ ಗ್ರೂಪ್ ಡಿಸ್ಕಷನ್ ಇರುತ್ತಲ್ಲ ಎಲ್ಲೋ ಯೂಟ್ಯೂಬ್ನಲ್ಲೋ ಅಥವಾ ಎಲ್ಲೋ ಒಂದು ಕಡೆ ಇಂಗ್ಲೀಷ್ನಲ್ಲಿ ಡಿಸ್ಕಸ್ ಮಾಡಿದ್ದಿರುತ್ತೆ, ಅದನ್ನು ಒಂದು 15 ನಿಮಿಷ ಕೇಳಬೇಕು. ಆಮೇಲೆ 15 ನಿಮಿಷ ಯಾರ್ದಾದ್ರ ಜೊತೆ ಮಾತಾಡಬೇಕು. ಆಮೇಲೆ ಒಂದು 15 ನಿಮಿಷ ಯಾವುದೋ ಒಂದು ಟಾಪಿಕ್ ತೊಗೊಂಡು ಎಸ್ಸೆ ಬರಿಬೇಕು ಡೈಲಿ, ಡಿಫ್ರೆಂಟ್ ಟಾಪಿಕ್ ಇರಬೇಕು ಡೈಲಿ. ಇದನ್ನು ನೀವು 6 ಮಂತ್ಸಿಂದ ಒನ್ ಇಯರ್ವರೆಗೆ ಕಂಟಿನ್ಯೂ ಆಗಿ ಮಾಡಿ. ನಾನು ನಿಮಗೆ ಚಾಲೆಂಜ್ ಮಾಡ್ತೀನಿ, 6 ಮಂತ್ಸಿಂದ ಒನ್ ಇಯರ್ ತನಕ ನೀವು ಕಂಟಿನ್ಯೂ ರೆಗ್ಯುಲರಾಗಿ 5 ಟೆಕ್ನಿಕ್ಸ್ ಯೂಸ್ ಮಾಡಿದ್ರೆ ತುಂಬ ಎಕ್ಸ್ಪರ್ಟ್ ಆಗ್ತೀರಾ, ತುಂಬ ಮತ್ತು ಕಾನ್ಫಿಡೆಂಟ್ ಆಗ್ತೀರಾ. ಸೊ ಇಂಗ್ಲೀಷ್ ನಿಮಗೆ ಏನೂ ತೊಂದರೆ ಆಗೋದಿಲ್ಲ, ಯಾಕಂದರೆ ಇಂಗ್ಲೀಷ್ ಎಲ್ಲರಿಗೂ ಆಸೆ ಇರುತ್ತೆ, ಬಟ್ ಕಲಿಯೋಕ್ಕೆ ಬಟ್ ಕಷ್ಟಪಡೋರು ಯಾರೂ ಇಲ್ಲ. ನಮಗೆ ಟೋಟಲ್ 15 ನಿಮಿಷ 5 ಟೆಕ್ನಿಕ್ ಅಂದರೆ 1 ಅವರ್ 15 ಮಿನಿಟ್ಸ್, ಅಂದರೆ ಟೋಟಲಿ 75 ನಿಮಿಷ ನಮಗೆ ಟೈಮ್ ಬೇಕು. ಒಂದು ದಿವಸದಲ್ಲಿ 75 ನಿಮಿಷ ಟೈಮ್ ಕೊಡಲಿಲ್ಲ ಅಂದರೆ ಮತ್ತೆ ಏನು ಯೂಸ್ ಇಲ್ಲ. ಇಂಗ್ಲೀಷ್ ಕಲಿಯಬೇಕಂತ ಆಸೆ ಇದ್ದರೆ 75 ನಿಮಿಷ ಟೈಮ್ ಕೊಡಿ.
ಇಲ್ಲಾಂದರೆ ಇಂಗ್ಲೀಷ್ ಕಲಿಯಲ್ಲಂತ ಬಿಟ್ಬಿಡಿ. ಇಂಗ್ಲೀಷ್ ಬರುತ್ತೆ ಎರಡೇ ಸೂತ್ರ, ಒಂದು ಇಂಗ್ಲೀಷ್ ಮಾತಾಡೋರ ಹತ್ರ ಹೋಗಿ ಜಾಸ್ತಿ ಸ್ಪೆಂಡ್ ಮಾಡಬೇಕು ಟೈಮು, ಇಲ್ಲಾಂದರೆ ನಾವು ಗ್ರಾಮರ್ ಕಲ್ತ್ಕೊಂಡೋದ್ರೆ ಪೂರ್ತಿ ಪರ್ಫೆಕ್ಟಾಗಿ ಗ್ರಾಮರು ಬರುತ್ತೆ ಮಾತು ಬರುತ್ತೆ. ಅದಕ್ಕಾಗಿ ಫ್ರೆಂಡ್ಸ್ ನೀವೇನು ಮಾಡಿ ಈ ವಿಡಿಯೋ ಕೊನೆ ತನಕ ನೋಡಿ. ಇವತ್ತು ಕ್ಲಾಸ್ 12ನಲ್ಲಿ ನಾನು ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸನ್ನು ಹೇಳ್ತಾ ಕಲಿಸ್ತಾ ಇದ್ದೀನಿ. ಅದಕ್ಕೆ ಲೆಟ್ ಅಸ್ ಗೋ ಫಾರ್ ಲರ್ನಿಂಗ್ ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸ್. ಸ್ನೇಹಿತರೆ, ಈಗ ನಾವು ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸನ್ನು ಕಲ್ತ್ಕೊಳ್ಳೋಣ. ಮೊದಲನೇದಾಗಿ ನಾವು ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸ್ ಅಂದರೆ ಏನು ಅಂತ ಕನ್ನಡದಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಓಕೆ, ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ಫ್ಯೂಚರ್ ಅಂದರೆ ಭವಿಷ್ಯತ್ತು, ಕಂಟಿನ್ಯೂಸ್ ಅಂದರೆ ಮುಂದುವರಿದ, ಟೆನ್ಸ್ ಅಂದರೆ ಕಾಲ, ಅಂದರೆ ಭವಿಷ್ಯತ್ತಿನಲ್ಲಿ ಮುಂದುವರಿಸುವಂಥ ಒಂದು ಏನು ಸಿಚುವೇಶನ್ ಇರುತ್ತಲ್ಲ ಅಂಥದಕ್ಕೆ ನಾವು ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸ್ ಅಂತೀವಿ. ಅಂದರೆ ಮುಂದುವರಿದ ಭವಿಷ್ಯತ್ ಕಾಲ ಅಂತೀವಿ. ಓಕೆ, ಅದನ್ನು ಇನ್ನೊಂದು ನಾವು ಅಪೂರ್ಣ ಭವಿಷ್ಯತ್ ಕಾಲನು ಅಂತ ಕರಿತೀವಿ ಕನ್ನಡದಲ್ಲಿ. ಓಕೆ, ಅಂದರೆ ಆ ಕೆಲಸ ಮಾಡ್ತಾ ಇರ್ತೀವಿ ಅಂತ ಹೇಳ್ತಿರ್ತೀವಲ್ಲ, ಅದು ಕಂಟಿನ್ಯೂ ಕಂಪ್ಲೀಟ್ ಆಗಿರೋಂಗಿಲ್ಲ, ಅದು ಇನ್ನೂ ಕಂಟಿನ್ಯೂ ಮಾಡ್ತಾ ಇರ್ತೀವಿ. ಮುಂದೆ ಮಾಡೋದನ್ನು ನಾವು ಈಗ ಹೇಳ್ತೀವಿ, ಏನು ಮಾಡ್ತೀನಾ ಅಥವಾ ಮಾಡ್ತಾ ಇರ್ತೀನಾ ಅಥವಾ ಮಾಡಿರ್ತೀನಾ ಅಥವಾ ಮಾಡ್ತಾ ಇರುವೇನಾ ಅಂತ ಹಿಂಗೇನು ಹೇಳ್ತಾ ಇರ್ತೀವಲ್ಲ ಫ್ಯೂಚರ್ನಲ್ಲಿ, ಅದನ್ನು ಈಗ ಕಂಟಿನ್ಯೂ ಆಗಿ ಆಗುವಂಥ ಒಂದು ಸಿಚುವೇಶನನ್ನು ನಾನು ಈಗ ಹೇಳ್ತಾ ಇದ್ದೀವಿ. ಓಕೆ, ಯಾವುದು ಫ್ಯೂಚರಲ್ಲಿ ಮಾಡುವುದು ನಾವು ಮಾಡಿರಲ್ಲ, ಫಸ್ಟ್ ಮಾಡ್ತೀವಿ, ಮಾಡ್ತಾ ಇರ್ತೀನಿ, ಮಾಡಿರ್ತೀನಿ, ಮಾಡ್ತಾ ಇರುವಿನಿ ಅಂತ ಈ ಥರ ಹೇಳ್ತಾ ಇರ್ತೀವಿ. ಅದನ್ನು ಯಾವ ಥರ ಅಂತ ಕಲ್ಕೊಳ್ಳೋಣ. ನಾವು ಯಾವುದೇ ಒಂದು ಸೆಂಟೆನ್ಸನ್ನು ಕ್ರಿಯೇಟ್ ಮಾಡಬೇಕಾದ್ರೆ ನಮಗೆ ಏನು ಬೇಕು, ನೌನ್ ಅಥವಾ ಪ್ರೊನೌನ್ ಬೇಕು, ಮತ್ತು ಹೆಲ್ಪಿಂಗ್ ವರ್ಬ್ ಬೇಕು, ಮೇನ್ ವರ್ಬ್ ಬೇಕು, ಆಬ್ಜೆಕ್ಟ್ ಬೇಕು. ಓಕೆ, ಸೊ ಇವಿರಲಿಲ್ಲ ಅಂದರೆ ನಮಗೆ ಸೆಂಟೆನ್ಸ್ ಮಾಡೋಕ್ಕೆ ಬರಲ್ಲ. ಈ ಅಪೂರ್ಣ ಭವಿಷ್ಯದ ಕಾಲದಲ್ಲಿ ನಾವು ಕರ್ತೃಪದವು ಐ ಮತ್ತು ವಿ ಬಂದರೆ ಶಾಲ್ಬಿ ಎಂಬ ಸಹಾಯಕ ಕ್ರಿಯಾಪದವನ್ನು ಬರೆದು, ಯು ಹಿ ಸಿ ಇಟ್ ದೇ ಬಂದರೆ ವಿಲ್ ಬಿ ಎಂಬ ಸಹಾಯಕ ಕ್ರಿಯಾಪದವನ್ನು ಬರೆದು, ಮುಖ್ಯ ಕ್ರಿಯಾಪದದ ವರ್ತಮಾನ ಕಾಲದ ರೂಪಕ್ಕೆ ಐ ಎನ್ ಜಿ ಪ್ರತ್ಯಯ ಹಚ್ಚಬೇಕು. ಮುಖ್ಯ ಕ್ರಿಯಾಪದ ಏನಿರ್ತದಲ್ಲ ಅದು ವರ್ತಮಾನ ಕಾಲದಲ್ಲಿ ಬರೀಬೇಕು, ಅದಕ್ಕೆ ಐ ಎನ್ ಜಿ ಪ್ರತ್ಯಯ ಹಚ್ಚಬೇಕು. ಅಂದರೆ ಐ ವಿ ಇದ್ದಾಗ ಶಾಲ್ ಬಿ ಹೆಲ್ಪಿಂಗ್ ವರ್ಬ್ ಯೂಸ್ ಮಾಡಬೇಕು, ಯು ಹಿ ಸಿ ಇಟ್ ದೇ ಪ್ರೊನೌನ್ ಬಂದಾಗ ವಿಲ್ ಬಿ ಹೆಲ್ಪಿಂಗ್ ವರ್ಬ್ ಯೂಸ್ ಮಾಡಬೇಕು, ಮತ್ತು ಮುಖ್ಯ ಕ್ರಿಯಾಪದ ಏನಿರಬೇಕಂದ್ರೆ ವರ್ತಮಾನ ಕಾಲ ಇರಬೇಕು, ಅದಕ್ಕೆ ಐ ಎನ್ ಜಿ ಸಫಿಕ್ಸ್ ಅಂದರೆ ಪ್ರತ್ಯಯ ಹಚ್ಚಬೇಕು. ಈಗ ನಾವೇನು ಮಾಡೋಣ, ಪಾಸಿಟಿವ್ ಸೆಂಟೆನ್ಸನ್ನು ಕಲ್ಕೊಳ್ಳೋಣ. ಓಕೆ, ಸೊ ಪಾಸಿಟಿವ್ ಸೆಂಟೆನ್ಸನ್ನು ಕಲ್ಕೋಬೇಕಾದ್ರೆ ಅದಕ್ಕೆ ಕನ್ನಡದಲ್ಲಿ ಏನಂತೀವಿ, ಪಾಸಿಟಿವ್ ಅಂದರೆ ಸಕಾರಾತ್ಮಕ. ಓಕೆ, ಈ ಸಕಾರಾತ್ಮಕ ಅಂತಂದರೆ ಸಕಾರಾತ್ಮಕ ವಾಕ್ಯ ಕ್ರಿಯೇಟ್ ಮಾಡಬೇಕಂದ್ರೆ ನಮಗೇನು ಬೇಕು, ಹೆಲ್ಪಿಂಗ್ ಸಬ್ಜೆಕ್ಟ್ ಇರಬೇಕು, ಹೆಲ್ಪಿಂಗ್ ವರ್ಬು, ಮೇನ್ ವರ್ಬು, ಆಬ್ಜೆಕ್ಟ್. ಅಂದರೆ ಸಬ್ಜೆಕ್ಟ್ ಜಾಗದಲ್ಲಿ ಪ್ರೊನೌನ್ ಅಥವಾ ನೌನ್ ಬರುತ್ತೆ. ಇದನ್ನು ಐ ವಿ ಇದ್ದಾಗ ನಾವು ಶಾಲ್ ಬಿ ಅಂತ ಹೆಲ್ಪಿಂಗ್ ವರ್ಬ್ ಯೂಸ್ ಮಾಡಬೇಕು. ಮೇನ್ ವರ್ಬು ಪ್ರೆಸೆಂಟ್ ಟೆನ್ಸ್ ಇರಬೇಕಂದ್ರೆ ವರ್ಬ್ 1, ವರ್ಬ್ 2, ವರ್ಬ್ 3 ಅಂತ ಇರುತ್ತಲ್ಲ, ವರ್ಬ್ 1 ಯೂಸ್ ಮಾಡಬೇಕು. ವರ್ಬ್ 1 ಅಂದರೆ ಪ್ರೆಸೆಂಟ್ ಟೆನ್ಸು, ವರ್ಬ್ 2 ಅಂದರೆ ಪಾಸ್ಟ್ ಟೆನ್ಸು, ವರ್ಬ್ 3 ಅಂದರೆ ಪಾಸ್ಟ್ ಪಾರ್ಟಿಸಿಪಲ್. ಮುಖ್ಯ ಕ್ರಿಯಾಪದದ ಕಾಲಗಳನ್ನು ಹೇಳ್ತಾ ಇದ್ದೀನಿ ನಾನು, ವರ್ಬ್ 1, ವರ್ಬ್ 2, ವರ್ಬ್ 3 ಅಂತ. ಇಲ್ಲಿ ವರ್ಬ್ 1 ಬರಬೇಕಂದ್ರೆ ಮುಖ್ಯ ಕ್ರಿಯಾ ವರ್ತಮಾನ ಕಾಲದಲ್ಲಿ ಬರಬೇಕು ವರ್ಬ್ 1. ಸಿಂಗ್, ಸ್ಯಾಂಗ್, ಸಂಗ್ ಅಂದರೆ ವರ್ಬ್ 1 ಅಂದರೆ ಸಿಂಗ್ ಆಗುತ್ತೆ, ಅದಕ್ಕೆ ಐ ಎನ್ ಜಿ ಆ್ಯಡ್ ಮಾಡಬೇಕು ಇಲ್ಲಿ. ಆಮೇಲೆ ಆಬ್ಜೆಕ್ಟ್ ಇರುತ್ತಲ್ಲ ಕರ್ಮ, ಇದನ್ನು ಎ ಸಾಂಗ್ ಅಂತಾದರೂ ಬರಿಬೋದು ಅಥವಾ ಮೆನಿ ಸಾಂಗ್ಸ್ ಅಂತಾದರೂ ಬರಿಬೋದು. ಓಕೆ, ಸೊ ಯು ಹಿ ಸಿ ಇಟ್ ದೇ ಅಂತ ಪ್ರೊನೌನ್ ಬಂದಾಗ ವಿಲ್ ಬಿ ಹೆಲ್ಪಿಂಗ್ ವರ್ಬ್ ಯೂಸ್ ಮಾಡಬೇಕು. ಆಮೇಲೆ ಮುಖ್ಯ ಕ್ರಿಯಾಪದ ಇವಷ್ಟಕ್ಕೂ ಕೂಡ ನಾವೇನು ಮಾಡಬೇಕು, ಪ್ರೆಸೆಂಟ್ ಟೆನ್ಸ್ನಲ್ಲಿ ಅಂದರೆ ವರ್ತಮಾನ ಕಾಲದಲ್ಲಿ ಬರಿಬೇಕು, ಅದಕ್ಕೆ ಐ ಎನ್ ಜಿ ಸಫಿಕ್ಸ್ ಪ್ರತ್ಯಯ ಆ್ಯಡ್ ಮಾಡಬೇಕು. ಇಲ್ಲಿ ಎ ಸಾಂಗ್ ಆದರೂ ಬರಿಬೋದು ಅಥವಾ ಮೆನಿ ಸಾಂಗ್ಸ್ ಆದರೆ ಬರಿಬೋದು. ಓಕೆ, ಸೊ ಈಗ ನಾವು ಒಂದು ಸೆಂಟೆನ್ಸನ್ನು ಕ್ರಿಯೇಟ್ ಮಾಡೋಣ ಕನ್ನಡದಲ್ಲಿ. ಓಕೆ, ಅದಕ್ಕಿಂತ ಮುಂಚೆ ಐ ಶಾಲ್ ಬಿ ಡ್ರಿಂಕಿಂಗ್ ಮಿಲ್ಕ್ ಅಂತ ಬರೆದಿದ್ದೀನಿ, ನಾನು ಹಾಲು ಕುಡಿಯುತ್ತಿರುವೆನು. ಅಂದರೆ ಫ್ಯೂಚರ್ನಲ್ಲಿ ಆಗುತ್ತಿರುವಂಥ ಒಂದು ಕೆಲಸವನ್ನು ನಾನು ಪಾಸಿಟಿವ್ ಆಗಿ ಹೇಳ್ತಾ ಇರ್ತೀನಿ. ಓಕೆ, ನಾನು ಹಾಲು ಕುಡಿಯುತ್ತಿರುವೆನು ಅಂದರೆ ನಾನು ಹಾಲು ಕುಡಿಯುವೆನು ಅಂತ ಹೇಳಲ್ಲ, ಕುಡಿತಾ ಇರುವೆನು, ಕುಡಿಯುತ್ತಿರುವೆನು ಅಂತ ಹೇಳ್ತಾ ಇದ್ದೀನಿ. ಓಕೆ, ಈಗ ನಾನು ಇದನ್ನು ಓದಿ ಒಂದು ಕನ್ನಡದಲ್ಲಿ ಸೆಂಟೆನ್ಸ್ ಮಾಡ್ತೀನಿ. ಓಕೆ, ಐ ಶಾಲ್ ಬಿ ಸಿಂಗಿಂಗ್ ಎ ಸಾಂಗ್, ನಾನು ಹಾಡವನ್ನು ಹಾಡುತ್ತಿರುವೆನು. ಓಕೆ, ಈಗ ನಾನು ಅಷ್ಟು ಓದ್ತೀನಿ ನೋಡಿ. ವಿ ಶಾಲ್ ಬಿ ಸಿಂಗಿಂಗ್ ಎ ಸಾಂಗ್, ಯು ವಿಲ್ ಬಿ ಸಿಂಗಿಂಗ್ ಎ ಸಾಂಗ್, ಹೀ ವಿಲ್ ಬಿ ಸಿಂಗಿಂಗ್ ಎ ಸಾಂಗ್, ಶೀ ವಿಲ್ ಬಿ ಸಿಂಗಿಂಗ್ ಎ ಸಾಂಗ್, ಇಟ್ ವಿಲ್ ಬಿ ಸಿಂಗಿಂಗ್ ಎ ಸಾಂಗ್, ದೇ ವಿಲ್ ಬಿ ಸಿಂಗಿಂಗ್ ಎ ಸಾಂಗ್. ಶಾಲ್ ಬಿ ಮತ್ತು ವಿಲ್ ಬಿ ಎಲ್ಲೆಲ್ಲಿ ಯೂಸ್ ಮಾಡಬೇಕಂತ ನಾನು ನಿಮಗೆ ಮೊದಲು ಹೇಳಿದ್ದೀನಿ, ಅದನ್ನು ಅರ್ಥ ಮಾಡ್ಕೊಂಡು ನೆನ್ಪಿಟ್ಕೊಳ್ಬೇಕು. ಶಾಲ್ ಬಿ ನಮ್ಮನ್ನು ನಾವು ಹೇಳುವಾಗ ಶಾಲ್ ಬಿ ಯೂಸ್ ಮಾಡಬೇಕು, ವಿಲ್ ಬಿ ಅಂದಾಗ ಸ್ವಲ್ಪ ಡೌಟ್ ಇದ್ದಾಗ. ಆಮೇಲೆ ಯು ಹಿ ಸಿ ಇಡ್ದೇಗೆ ವಿಲ್ ಬಿನೇ ಜಾಸ್ತಿ ಯೂಸ್ ಮಾಡಬೇಕು. ಶಾಲ್ ಬಿ ಅಂತ ಹೇಳಬೇಕಂದ್ರೆ ಬೇರೆಯವ್ರ ಬಗ್ಗೆ ನಿಮಗೆ ತುಂಬ ಕಾನ್ಫಿಡೆನ್ಸ್ ಇತ್ತು ಅಂದರೆ ಮಾತ್ರ ಶಾಲ್ ಬಿ ಯೂಸ್ ಮಾಡಿ, ಇಲ್ಲ ಅಂದರೆ ಬೇಡ.
ಈಗ ನೆಗೆಟಿವ್ ಸೆಂಟೆನ್ಸನ್ನು ಕಲ್ಕೊಳ್ಳೋಣ. ನೆಗೆಟಿವ್ ಸೆಂಟೆನ್ಸ್ ಅಂದರೆ ನಕಾರಾತ್ಮಕ ವಾಕ್ಯಗಳನ್ನ ಕ್ರಿಯೇಟ್ ಮಾಡಬೇಕು. ಎಲ್ಲಿ? ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸ್ನಲ್ಲಿ ನೆಗೆಟಿವ್ ಸೆಂಟೆನ್ಸ್ ಹೇಗೆ ಕ್ರಿಯೇಟ್ ಮಾಡಬೇಕು. ಇದರಲ್ಲಿ ಏನಾಗುತ್ತೆ, ಪಾಸಿಟಿವ್ ಇದ್ದಿದ್ದನ್ನೇ ಇರುತ್ತೆ, ಅದರಲ್ಲಿ ಎಕ್ಸ್ಟ್ರಾ ಏನು ಬರುತ್ತೆ, ನಾಟ್ ಅನ್ನೋದು ಆ್ಯಡ್ ಆಗುತ್ತೆ. ಸಬ್ಜೆಕ್ಟು, ಹೆಲ್ಪಿಂಗ್ ವರ್ಬು, ನೆಗೆಟಿವ್ ವರ್ಡು, ಮೇನ್ ವರ್ಬು, ಆಮೇಲೆ ಆಬ್ಜೆಕ್ಟ್. ಐ ವಿ ಇದ್ದಾಗ ಶಾಲ್ ಬಿ ಯೂಸ್ ಮಾಡಬೇಕು. ನಾಟ್ ಅದಾದಮೇಲೆ ನೆಗೆಟಿವ್ ಶಬ್ದ ಅಂದರೆ ನಕಾರಾತ್ಮಕ ಶಬ್ದವನ್ನೇ ನಾಟ್ ಅನ್ನೋದು ಯೂಸ್ ಮಾಡಬೇಕು. ಆಮೇಲೆ ಪ್ರೆಸೆಂಟ್ ಟೆನ್ಸ್, ಮೇನ್ ವರ್ಬು ಪ್ರೆಸೆಂಟ್ ಟೆನ್ಸಲ್ಲಿ ಇರಬೇಕು, ವರ್ಬ್ ಒನ್ನಲ್ಲಿ. ಅದಕ್ಕೆ ಐ ಎನ್ ಜಿ ಸಫಿಕ್ಸ್ ಆ್ಯಡ್ ಮಾಡಬೇಕು, ಅಂದರೆ ಕೂಡಿಸಬೇಕು. ಅವಾಗ ಸಿಂಗ್ ಇದ್ದಿದ್ದು ಸಿಂಗಿಂಗ್ ಆಗುತ್ತೆ. ಆಮೇಲೆ ಆಬ್ಜೆಕ್ಟ್ ಇರುತ್ತಲ್ಲ ಕರ್ಮ, ಎ ಸಾಂಗ್ ಆದರೂ ಬರಿಬೋದು ಅಥವಾ ಮೆನಿ ಸಾಂಗ್ಸ್ ಆದರೂ ಬರಿಬೋದು. ಒಂದು ಹಾಡು ಹಾಡ್ತಾ ಇದ್ದರೆ ಎ ಸಾಂಗ್ ಅನ್ನಬೇಕು, ಭಾಳಷ್ಟು ಹಾಡು ಹಾಡ್ತಾ ಇದ್ದರೆ ಮೆನಿ ಸಾಂಗ್ಸ್ ಅಂತ ಬರಿಬೇಕು. ಐ ವಿಗೆ ಶಾಲ್ ಬಿ ಹೆಲ್ಪ್ ಯೂಸ್ ಮಾಡ್ತೀರಾ, ಹೆಲ್ಪಿಂಗ್ ವರ್ಬು. ಯು ಹಿ ಸಿ ಇಟ್ ದೇಗೆ ವಿಲ್ ಬಿ ಹೆಲ್ಪಿಂಗ್ ವರ್ಬ್ ಯೂಸ್ ಮಾಡ್ತೀರಾ. ಆಮೇಲೆ ನೆಗೆಟಿವ್ ಶಬ್ದ, ಆಮೇಲೆ ಮುಖ್ಯ ಕ್ರಿಯಾಪದ ಪ್ರೆಸೆಂಟ್ ಟೆನ್ಸ್ನಲ್ಲಿ ಇರಬೇಕು, ಅದಕ್ಕೆ ಸಫಿಕ್ಸ್ ಐ ಎನ್ ಜಿ ಆ್ಯಡ್ ಮಾಡಬೇಕು. ಆಮೇಲೆ ಕರ್ಮ, ಎ ಸಾಂಗ್ ಆರ್ ಮೆನಿ ಸಾಂಗ್ಸ್. ಈಗ ನಾನು ಒಂದು ಶಬ್ದ ಒಂದು ಸೆಂಟೆನ್ಸನ್ನು ಓದಿ ಅದರ ಅರ್ಥನ ತಿಳಿಸ್ತೀನಿ, ಅದರ ಮುಂದಿನದೆಲ್ಲ ನೀವು ಅರ್ಥ ತಿಳ್ಕೋಬೇಕು ಆಟೋಮೆಟಿಕ್ಕಾಗಿ. ಐ ಶಾಲ್ ಬಿ ನಾಟ್ ಸಿಂಗ್ ಎ ಸಾಂಗ್, ನಾನು ಹಾಡವನ್ನು ಹಾಡುತ್ತಿರುವುದಿಲ್ಲ ಅಂದರೆ ಫ್ಯೂಚರ್ನಲ್ಲಿ ನಾನು ಹಾಡ ಹಾಡುತ್ತಾ ಇರುವುದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಓಕೆ, ಈಗ ಒನ್ ಬೈ ಒನ್ ಓದ್ತೀನಿ. ವಿ ಶಾಲ್ ಬಿ ನಾಟ್ ಸಿಂಗ್ ಎ ಸಾಂಗ್, ಯು ವಿಲ್ ಬಿ ನಾಟ್ ಸಿಂಗ್ ಎ ಸಾಂಗ್, ಹಿ ವಿಲ್ ಬಿ ನಾಟ್ ಸಿಂಗ್ ಎ ಸಾಂಗ್, ಶಿ ವಿಲ್ ಬಿ ನಾಟ್ ಸಿಂಗ್ ಎ ಸಾಂಗ್, ಇಟ್ ವಿಲ್ ಬಿ ನಾಟ್ ಸಿಂಗ್ ಎ ಸಾಂಗ್, ದೇ ವಿಲ್ ಬಿ ನಾಟ್ ಸಿಂಗ್ ಎ ಸಾಂಗ್. ಸೊ ಈಗ ಇಂಟ್ರಾಗೇಟಿವ್ ಸೆಂಟೆನ್ಸನ್ನು ಹೇಗೆ ಕ್ರಿಯೇಟ್ ಮಾಡಬೇಕು ಅಂತ ಕಲ್ಕೊಳ್ಳೋಣ. ಓಕೆ, ಇಂಟ್ರಾಗೇಟಿವ್ ಸೆಂಟೆನ್ಸ್ ಅಂದರೆ ಏನು ಅಂದರೆ ಕ್ವಶನ್ ಸೆಂಟೆನ್ಸ್ ಅಂದರೂ ಒಂದೇ, ಇಂಟ್ರಾಗೇಟಿವ್ ಸೆಂಟೆನ್ಸ್ ಅಂದರೂ ಒಂದೇ. ಓಕೆ, ಆಮೇಲೆ ಪ್ರಶ್ನಾರ್ಥಕ ವಾಕ್ಯಗಳು ಅಂದರೂ ಒಂದೇ. ಓಕೆ, ಸೊ ಇಲ್ಲಿ ಫಸ್ಟ್ ಏನು ಬರುತ್ತೆ, ಫಾರ್ಮುಲಾ ಡಬ್ಲ್ಯೂ ಎಚ್ ವರ್ಡ್. ಡಬ್ಲ್ಯೂ ಎಚ್ ವರ್ಡ್ ಅಂದರೆ ವೈ, ವಾಟ್, ವೇರ್, ಹೌ, ವೆನ್, ಇವೆಲ್ಲ ಡಬ್ಲ್ಯೂ ಎಚ್ ಅಂತ ಒಂದು ವರ್ಡ್ನಲ್ಲಿ ಬಂದೇ ಬರುತ್ತೆ ಎಲ್ಲ ಒಂದು ಕಡೆ. ಅದಕ್ಕೆ ನಾವೇನು ಮಾಡ್ತೀವಿ, ಡಬ್ಲ್ಯೂ ಎಚ್ ವರ್ಡ್ ಅಂತೀವಿ. ಫಸ್ಟ್ ಡಬ್ಲ್ಯೂ ಎಚ್ ವರ್ಡ್ ಬರಬೇಕು ಯಾವುದೇ ಇರಲಿ, ಆಮೇಲೆ ಹೆಲ್ಪಿಂಗ್ ವರ್ಡ್ ಬರಬೇಕು, ವಿಲ್ ಬಿ ಅಂತ. ಶಾಲ್ ಬಿ ನಾನು ಯೂಸ್ ಮಾಡಿಲ್ಲ, ಯಾಕಂದರೆ ಐ ಮತ್ತು ವಿ ನಮ್ಮನ್ನು ನಾವು ಪ್ರಶ್ನೆ ಕೇಳ್ಕೋಬಾರ್ದು ಅಂತ ನಾನು ಯೂಸ್ ಮಾಡಿಲ್ಲ. ಸಪೋಸ್ ನೀವು ಕ್ರಿಯೇಟ್ ಮಾಡೋಂಗಿದ್ರೆ ಮಾಡಿ, ಅದಕ್ಕೆ ಶಾಲ್ ಬಿ ಹೆಲ್ಪಿಂಗ್ ವರ್ಬ್ ಯೂಸ್ ಮಾಡ್ಕೊಳ್ಳಿ. ಫಸ್ಟ್ ಡಬ್ಲ್ಯೂ ಎಚ್ ವರ್ಡ್, ಆಮೇಲೆ ಹೆಲ್ಪಿಂಗ್ ವರ್ಬ್, ಆಮೇಲೆ ಸಬ್ಜೆಕ್ಟ್, ಆಮೇಲೆ ಮೇನ್ ವರ್ಬ್, ಆಮೇಲೆ ಆಬ್ಜೆಕ್ಟ್. ಓಕೆ, ಇಲ್ಲೇನಾಗುತ್ತೆ ಅಂದರೆ ಫಸ್ಟ್ ಸಬ್ಜೆಕ್ಟ್ ಬರೋಂಗಿಲ್ಲ, ಡಬ್ಲ್ಯೂ ಎಚ್ ವರ್ಡ್, ಆಮೇಲೆ ಹೆಲ್ಪಿಂಗ್ ವರ್ಬ್, ಆಮೇಲೆ ಮೂರನೇ ಪ್ಲೇಸ್ನಲ್ಲಿ ಸಬ್ಜೆಕ್ಟ್ ಬರುತ್ತೆ. ಇದನ್ನೇ ನಾವು ಫಾರ್ಮುಲಾ ನೆನ್ಪಿಟ್ಕೋಬೇಕು. ಡಬ್ಲ್ಯೂ ಎಚ್ ವರ್ಡ್ ಮಾಡುವಾಗ, ಪಾಸಿಟಿವ್ ಸೆಂಟೆನ್ಸ್ ಮಾಡುವಾಗ ಎಲ್ಲೇನೇನೇ ಯಾವ ಥರ ಫಾರ್ಮುಲಾ ಇರುತ್ತೆ, ನೆಗೆಟಿವ್ ಸೆಂಟೆನ್ಸ್ ಮಾಡುವಾಗ ಯಾವ ಥರ ಸೆಂಟೆನ್ಸ್ ಕ್ರಿಯೇಟ್ ಮಾಡಬೇಕು ಫಾರ್ಮುಲಾ, ಇಂಟ್ರಾಗೇಟಿವ್ ಸೆಂಟೆನ್ಸ್ ಕ್ರಿಯೇಟ್ ಮಾಡಬೇಕಾದ್ರೆ ಯಾವ ಥರ ಫಾರ್ಮುಲಾ ಯೂಸ್ ಮಾಡಬೇಕು ಅನ್ನೋದು ನೆನಪಿರಬೇಕು. ಓಕೆ, ಆಮೇಲೆ ಹೆಸರನ್ನು ಸೆಂಟೆನ್ಸ್ ಮಾಡುವಾಗ ಏನು ಬರುತ್ತೆ ಎಲ್ಲ ನೆನಪಿದ್ರೆ ಮಾತ್ರ ನಮಗೆ ಇದು ಸೆಂಟೆನ್ಸನ್ನು ಕ್ರಿಯೇಟ್ ಮಾಡೋಕ್ಕೆ ಬರುತ್ತೆ, ಮತ್ತು ನಮಗೆ ಓದ್ರೆ ಅರ್ಥನೂ ಆಗುತ್ತೆ ಮತ್ತು ಬರೆಯೋಕ್ಕೂ ಬರುತ್ತೆ. ಯು ಹಿ ಸಿ ಇಟ್ ದೇ ಬಂದರೆ ವಿಲ್ ಬಿ ಹೆಲ್ಪಿಂಗ್ ಯೂಸ್ ಮಾಡಿ. ಓಕೆ, ಐ ವಿಗೆ ಶಾಲ್ ಬಿ. ಸೊ ಆಮೇಲೆ ಮುಖ್ಯ ಕ್ರಿಯಾಪದ ಪ್ರೆಸೆಂಟ್ ಟೆನ್ಸ್ನಲ್ಲಿ ಇರಬೇಕು, ಅಂದರೆ ವರ್ಬ್ ಒನ್ನಲ್ಲಿ ಇರಬೇಕು. ಅದಕ್ಕೆ ಐ ಎನ್ ಜಿ ಸಫಿಕ್ಸ್ ಆ್ಯಡ್ ಮಾಡಿ. ಆಮೇಲೆ ಇಲ್ಲಿ ಎ ಸಾಂಗ್ ಆದರೂ ಬರೆಯಿರಿ ಅಥವಾ ಮೆನಿ ಸಾಂಗ್ಸ್ ಆದರೂ ಬರೀರಿ. ಒಂದು ಹಾಡವನ್ನು ಹಾಡ್ತಾ ಇದ್ದರೆ ಎ ಸಾಂಗ್ ಅನ್ನಬೇಕು, ಮೆನಿ ಅಂದರೆ ಒಂದಕ್ಕಿಂತ ಜಾಸ್ತಿ ಹಾಡವನ್ನು ಹಾಡ್ತಾ ಇದ್ದರೆ ಮೆನಿ ಸಾಂಗ್ಸ್ ಅಂತ ಬರೀಬೇಕು. ಮೆನಿ ಸಾಂಗ್ ಅಲ್ಲ, ಮೆನಿ ಸಾಂಗ್ಸ್. ಓಕೆ, ಈಗ ಒಂದು ಉದಾಹರಣೆಯನ್ನು ಓದಿ ನಾನು ಹೇಳ್ತೀನಿ. ವೈ ವಿಲ್ ಬಿ ಯು ಸಿಂಗ್ ಎ ಸಾಂಗ್, ನೀನು ಹಾಡವನ್ನು ಏಕೆ ಹಾಡುತ್ತಿರುವಿ ಅಂತ ಒಂದಾಗುತ್ತೆ. ನೀನು ಅಂದಾಗ ಯು ಅಂದರೆ ನೀನು ಅಥವಾ ನೀವು ಆಗುತ್ತೆ. ನೀನು ಅಂದಾಗ ಏಕವಚನ ಯು ಆಗುತ್ತಲ್ಲ, ನೀವು ಅಂದಾಗ ಬಹುವಚನ ಆಗುತ್ತೆ. ಓಕೆ, ವೈ ವಿಲ್ ಬಿ ಯು ಸಿಂಗ್ ಎ ಸಾಂಗ್, ನೀನು ಏಕೆ ಹಾಡವನ್ನು ಹಾಡುತ್ತಿರುವಿ ಒಂದಾಗುತ್ತೆ. ಇನ್ನೊಂದು, ನೀವು ಏಕೆ ಹಾಡವನ್ನು ಹಾಡುತ್ತಿರುವಿರಿ ಅಂದರೆ ಈಗಲ್ಲ ಫ್ಯೂಚರ್ನಲ್ಲಿ ಅಂತ ಕೇಳಿದಂಗೆ. ಈಗ ಯಾರು ಹೇಳ್ತಾರೆ ನಾನು ಹಾಡನೂ ಹಾಡುತ್ತಿರುವೆ ಅಂತ ಹೇಳ್ತಾ ಇರ್ತೀರಿ, ಅವಾಗ ನಾನು ಕೇಳ್ತೀನಿ, ನೀನು ಹಾಡವನ್ನು ಏಕೆ ಹಾಡುತ್ತಿರುವಿ, ನೀವು ಹಾಡವನ್ನು ಏಕೆ ಹಾಡುತ್ತಿರುವಿರಿ, ಏನಾದರೂ ಬೆನಿಫಿಟ್ ಇದೆಯಾ ಅಂತ ಹಿಂಗೆ ಸುಮ್ಮನೆ ಪ್ರಶ್ನೆ ಕೇಳ್ದಂಗೆ. ವೈ ವಿಲ್ ಬಿ ಹೀ ಸಿಂಗ್ ಎ ಸಾಂಗ್, ವೈ ವಿಲ್ ಬಿ ಶೀ ಸಿಂಗ್ ಎ ಸಾಂಗ್, ವೈ ವಿಲ್ ಬಿ ಇಟ್ ಸಿಂಗ್ ಎ ಸಾಂಗ್, ವೈ ವಿಲ್ ಬಿ ದೇ ಸಿಂಗ್ ಎ ಸಾಂಗ್. ಇದರ ಅರ್ಥಗಳನ್ನು ಕನ್ನಡದಲ್ಲಿ ನೀವೇ ಮಾಡ್ಕೋಬೇಕು. ಈಗ ಎಸ್ಆರ್ನೋ ಸೆಂಟೆನ್ಸನ್ನು ಕ್ರಿಯೇಟ್ ಮಾಡೋಣ. ಓಕೆ, ಈ ಎಸ್ಆರ್ನೋ ಸೆಂಟೆನ್ಸನ್ನು ಅಂದರೆ ಹೌದು ಅಥವಾ ಇಲ್ಲ ವಾಕ್ಯಗಳನ್ನು ಕ್ರಿಯೇಟ್ ಮಾಡಬೇಕಂದ್ರೆ ಹೇಗೆ ಕ್ರಿಯೇಟ್ ಮಾಡಬೇಕು? ಇಲ್ಲಿ ಏನೇನು ಫಾರ್ಮುಲಾ ಬರುತ್ತೆ? ಇಲ್ಲಿ ಫಸ್ಟ್ ಹೆಲ್ಪಿಂಗ್ ವರ್ಬ್ ಬರುತ್ತೆ, ಆಮೇಲೆ ಸಬ್ಜೆಕ್ಟ್ ಬರುತ್ತೆ, ಆಮೇಲೆ ಮುಖ್ಯ ಕ್ರಿಯಾಪದ ಬರುತ್ತೆ, ಆಮೇಲೆ ಕರ್ಮ ಬರುತ್ತೆ. ಓಕೆ, ಅಂದರೆ ಆಬ್ಜೆಕ್ಟ್, ಹೆಲ್ಪಿಂಗ್ ವರ್ಬ್, ಸಬ್ಜೆಕ್ಟ್, ಮೇನ್ ವರ್ಬ್, ಆಬ್ಜೆಕ್ಟ್, ಸಹಾಯಕ ಕ್ರಿಯಾಪದ, ಕರ್ತೃ
मुख्य क्रियापद कर्म ओके कर्तृ अंदरे केस कर्म अरे ऐनता ऐन केस ओके आमले मुख्य क्रियापद हाड़ता ओके हीगे यू ही सी इटे यदे प्रनौन बंद कूड़ा यू प्रनौन बंद विल बी हेल्पिंग वर्ब बे ई वि यूज नानु याकंद्रे नमू ना प्रश्न केकोबार्दी बेदा यूज ई वि हेल मे प्रनौनसु आव आ सदर्भली शाल बी हेल्पिंग वर्ब बे नानी यू ही सी इट दे प्रनौन मात्र बड़ी निम्हे नान कल्तनी इष्ट यहाँ यू ही सी इट दे यदे प्रनौन बंद कूड़ा विल बी अंत यूज ई मत वी शाल बी यूज हेल्पिंग हेल्पिंग वर्ब यूज मुख्य क्रियापद प्रेजेंट टेंस अरे वर्ब वन अंतिर अदे ऐ एन जी ऐड आमले कर्म ऐन ऑब्जेक्ट वो हाड़ हाड़ता ए सांग अंत बरी वंदिंत जास्ती हाड़ हाड़ता है मेनी सांग्स अंत बरी नान ओदू अर्थाने हेतनी विल बी यू सिंगिंग ए सांग नीनु हाड़ हाड़ीविया ನೀವು ಹಾಡವನ್ನು ಹಾಡುತ್ತಿರುವಿರಾ ಅಂದರೆ ಫ್ಯೂಚರ್ನಲ್ಲಿ ನೀನು ಹಾಡ ಹಾಡ್ತಾ ಇರ್ತೀಯಾ ಅಂತ ಕೇಳ್ತಾ ಇದ್ದೀನಿ ವಿಲ್ ಬಿ ಸಿಂಗಿಂಗ್ ಎ ಸಾಂಗ್ ವಿಲ್ ಬಿ ಸಿ ಸಿಂಗಿಂಗ್ ಎ ಸಾಂಗ್ ವಿಲ್ ಬಿ ಇಟ್ ಸಿಂಗಿಂಗ್ ಎ ಸಾಂಗ್ ವಿಲ್ ಬಿ ದೇ ಸಿಂಗಿಂಗ್ ಎ ಸಾಂಗ್ ಸ್ನೇಹಿತರೆ ಈಗ ನಾನು ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸನ್ನು ನಿಮಗೆ ಡೀಟೇಲ್ಸಾಗಿ ಕಲಿಸಿದ್ದೀನಿ ಸೊ ಈ ಕ್ಲಾಸ್ ನಿಮಗೆ ಹೇಗೆ ಅನ್ನಿಸ್ತು ಚೆನ್ನಾಗಿ ಅನಿಸ್ತಾ ಅಥವಾ ಚೆನ್ನಾಗಿ ಅನಿಸಿಲ್ವಾ ಅಥವಾ ಇದರಿಂದ ಏನಾದರೂ ಯೂಸ್ ಇದೆಯಾ ಅಥವಾ ಯೂಸ್ ಇಲ್ವಾ ನನಗೂ ಕೂಡ ಗೊತ್ತಾಗಬೇಕು ಅದಕ್ಕೆ ನೀವೇನು ಮಾಡಬೇಕು ಈ ಕ್ಲಾಸ್ ನಿಮಗೆ ತುಂಬ ಇಷ್ಟ ಆದರೆ ಮಾತ್ರ ಓಕೆ ಇಷ್ಟ ಆಗಲಿಲ್ಲ ಅಂದರೆ ಇಷ್ಟ ಆಗಿಲ್ಲ ಅಂತ ಬರೀರಿ ಇಷ್ಟ ಆದರೆ ಇಷ್ಟ ಆಗಿದೆ ಅಂತ ಬರೀರಿ ಲೈಕ್ಸು ಕೂಡ ಇಷ್ಟ ಆದರೆ ಲೈಕ್ಸ್ ಕೊಡಿ ಆಮೇಲೆ ನಿಮ್ಮ ಕಮೆಂಟ್ಸ್ ಏನಿದೆಯೋ ಇದು ಕ್ಲಾಸ್ ಚೆನ್ನಾಗಿ ಟೀಚಿಂಗ್ ಮಾಡ್ತಾ ಇದ್ದೀನಿ ಅಥವಾ ಚೆನ್ನಾಗಿಲ್ಲ ಯಾವುದಾದ್ರೂ ಅದು ನಿಮ್ಮ ಕಮೆಂಟ್ಸು ಕೂಡ ಬರೀರಿ ನೀವೇನು ಮಾಡ್ತಾ ಇದ್ದೀರಾ ವಿಡಿಯೋನ ನೋಡ್ತೀರಾ ಕ್ಲಾಸನ್ನು ಆಮೇಲೆ ಹಾಗೆ ಸುಮ್ಮನೆ ಕೂತ್ಕೊಂಡ್ಬಿಡ್ತೀರಾ ನಾನು ಕಮೆಂಟ್ಸ್ ಬರೆದ್ರೆ ಯಾರಿಗಾದರೂ ಗೊತ್ತಾಗುತ್ತೆ ನಾನು ನೋಡು ವಿಡಿಯೋ ನೋಡಿ ಈಗ ಕಲಿತಾ ಇದ್ದೀನಿ ಅಂತ ಆ ಥರ ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ ನಾವು ಸಾಯುವ ತನಕ ಕಲಿಯೋದಿದೆ ಲೈಫ್ನಲ್ಲಿ ಯಾರೂ ಪರ್ಫೆಕ್ಟ್ ಇಲ್ಲ ಬಟ್ ಡೇ ಬೈ ಡೇ ಕಲಿಬೇಕು ಅದರಲ್ಲಿ ತುಂಬ ಡೇ ಬೈ ಡೇ ಎಕ್ಸ್ಪರ್ಟ್ ಹಾಕ್ಕೊಂಡು ಹೋಗ್ತೀರಾ ಸೊ ನೀವು ಈ ವಿಡಿಯೋ ನೋಡಿದ ಮೇಲೆ ನಿಮಗೇನು ಅನಿಸುತ್ತೋ ಅಂತ ನಿಮ್ಮ ಅನಿಸಿಕೆಗಳನ್ನು ವಿಡಿಯೋದಲ್ಲಿ ಕಮೆಂಟ್ಸ್ನಲ್ಲಿ ಬರೀರಿ ಆಮೇಲೆ ಭಾಳಷ್ಟು ಜನಕ್ಕೆ ಏನು ಮಾಡಿ ಶೇರ್ ಮಾಡಿ ಆಮೇಲೆ ತಿಳಿಸ್ರಿ ಬೇರೆಯವರಿಗೆ ಆಮೇಲೆ ವಾಟ್ಸಪ್ನಲ್ಲಿ ಟ್ವಿಟರ್ನಲ್ಲಿ ಫೇಸ್ಬುಕ್ನಲ್ಲಿ ಲಿಂಕ್ಡಿನ್ನಲ್ಲಿ ಸ್ಟೇಟಸನ್ನು ಶೇರ್ ಮಾಡಿರಿ ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋ ಕ್ಲಿಕ್ ಮಾಡಿದಾಗ ಶೇರ್ ಅಂತ ಬರುತ್ತೆ ಅಲ್ಲಿ ಅಲ್ಲಿ ಶೇರ್ ಮಾಡಿದಾಗ ಲಿಂಕ್ ಓಪನ್ ಆಗುತ್ತೆ ಆ ಲಿಂಕನ್ನು ಒಯ್ದು ಪೇಸ್ಟ್ ಮಾಡ್ಬೋದು ಇಲ್ಲ ಅಥವಾ ಇಲ್ಲ ಅಂದರೆ ಸೆಂಡ್ ಮಾಡ್ಬೋದು ಅದಕ್ಕೋಸ್ಕರ ದಯವಿಟ್ಟು ಈ ಕ್ಲಾಸನ್ನು ನಿಮಗೆ ಚೆನ್ನಾಗಿ ಅನ್ನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಭಾಳಷ್ಟು ಜನಕ್ಕೆ ತಿಳಿಸಿ ಓಕೆ ನಾನು ನಿಮಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಅಲ್ಲಿ ತನಕ ಟೇಕ್ ಕೇರ್ ಗುಡ್ ಬೈ